ಇವಾಗ ವರ್ಕ್ ಆಗ್ತಿಲ್ಲ ಡಿಸ್ಪ್ಲೇ ಇದು. ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ನೋಡಿ ಇವಾಗ ಓಲಾದು ರೇರ್ ಡಿಸ್ಕ್ ಪ್ಯಾಡ್ ಇದೆಯಾ ಈಗ ನೋಡಿ ಎಷ್ಟು ಸಂಭವಾಗಿದೆ. ಪ್ಲೇಟಿಗೆ ಟಚ್ ಆಗ್ತಿದೆ ಆಲ್ರೆಡಿ ಇದು. JC ರೋಡ್ನಲ್ಲಿ ಕಾರ್ತಿ ಮಳೆ ಟೈಮ್ನಲ್ಲಿ ಬಂದ್ಬಿಟ್ರೆ ಹಿಂಗಿರುತ್ತೆ ಪರಿಸ್ಥಿತಿಗಳು ನಮ್ದು. ಹೆಂಗಿದೆ ನೋಡು. ಏನು ಈ JC ರೋಡ್ ಒಳಗಡೆ ಬಂದ್ರೆ ಇದೇ ಕಣೋ, ಅವನ್ ಬಾ ಇವನ್ ಬಾ, ಬರಲಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ಬಿಡೋ ಥರ ಇರ್ತಾರೆ. ಅಯ್ಯೋ ಇವತ್ತೇನೋ ಇಲ್ಲಿ ರಶ್ ಕಡಿಮೆ ಇದೆ, ಇಲ್ಲಾಂದ್ರೆ ಬೆಜ್ಜಾನ್ ಇದಿದೆ. ಇದು ಆಟೋನಿಟಿ ಅಂತ. ಓಲಾದು ರೇರ್ ಡಿಸ್ಕ್ ಪ್ಯಾಡ್ ಇದೆಯಾ ಕೊಡಿ. ಎಷ್ಟಿದೆ ಪ್ರೈಸು? ಹಾಂ ಇನ್ನೂ ಕಡಿಮೆ ಇದು. ಎಷ್ಟು ಮಾಡಲಿ? 180 ಮಾಡಲಾ? ತೊಳಿ. ಇವಾಗ ಅಲ್ಲಿಗೆ ಹೋಗಿದ್ರೆ ಯಾವುದು? ಹೌದು, ಇಲ್ಲಾಂದ್ರೆ ಮತ್ತೆ ವಾಪಸ್ ಕೊಡ್ಬೋದು. ಏನೋ ಇದು ನನ್ನ ಮುಂದೆ ಅವಾಗ ರೋಗ ಬಂದ್ಬಿಡುತ್ತೆ ಕಣೋ ಇದಕ್ಕೆ. ತೊಗೊಂಡು ಫಸ್ಟ್ ಸರ್ವಿಸಿಗೆ ಬಿಡಬೇಕು. ಹಾಂ ಡಿಸ್ಪ್ಲೇ ವರ್ಕ್ ಆಗ್ತಿಲ್ಲಲ್ಲ, ಹಾಕು. ಸೀರಿಯಸ್ ಆಗಿ ಹೇಳ್ತೇನೆ, EW ತಗೊಳ್ಳಿ, ಏನು ಬೇಕೋ ಹಾಕ್ಸ್ಕೊಂಡ್ಬಿಡ್ಬೋದು ನೀವು ಹೊಸದಾಗಿ. ಬಟ್ ಅಲ್ಲಿ ಓಲಾದವ್ರು ಗೊತ್ತಿರೋರು ಇರ್ಬೇಕು ನಿಮಗೆ, ಇಲ್ಲ ಅಂದರೆ ಅವರು ಸುಮ್ಮನೆ ಹಾಕ್ಕೊಡಲ್ಲ. ಇವಾಗ ವರ್ಕ್ ಆಗ್ತಿಲ್ಲ ಡಿಸ್ಪ್ಲೇ ಇದು. ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ನೋಡಿ ಇವಾಗ ಬಂತು ನೋಡಿ. ಅದೇನೆ ಏನು ಕಥೆನೇ ಇದು ಒಂದೊಂದು ಟೈಮು. ಇವಾಗ ತೊಗೊಂಡೋಗ್ಬಿಟ್ಟು ನಾಳೆ ಫಿಕ್ ಮಾಡೋಣ. ಇವಾಗ ಕಂಪ್ಲೀಟ್ ಆಗ್ಬಿಡೋದು. ಕಂಪ್ಲೀಟ್ ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ ನೋಡೋ ಇಲ್ಲಿ ಕಾರ್ತಿ. ಹಾಂ ಕಂಪ್ಲೀಟು ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ. ಲೆಫ್ಟ್ ಹೋಗೋಣ ಇಲ್ಲ ಹಂಗೆ ಹೋಗ್ಬಿಡೋಣ? ಹಿಂಗೆ ಹೋದ್ರೆ ಮತ್ತೆ ಅಲ್ಲಿಗೆ ಬರ್ತೀವಿ. LED ಪ್ರೊಜೆಕ್ಟರ್ ಅಲ್ಲ ಅದು, ಲೈಟಿಂಗ್. ಅದು ಶ್ಯಾಡೋ ಬರುತ್ತಲ್ಲ, ಶ್ಯಾಡೋ ವರ್ಕು. ಬಟ್ ಚೆನ್ನಾಗಿ ಮಾಡಿದ್ದಾರೆ ಅಲ್ಲ. ಅದೆಲ್ಲ ಹೋಗ್ಲಿ ಕಣೋ. ಇವಾಗ ಇಲ್ಲಿ ಐತಲ್ಲ ನಿನಗೆ ಕರ್ನಾಟಕ ಸಾರಿಗೆ ಬೆಂಗಳೂರು ಯಾವ್ದನ್ನ ಕಾಣಿಸ್ತೈತಾ? ಬೆಂಗಳೂರು ಸಾರಿಗೆ ಏನಾದ್ರೂ ಬರೀ ಪ್ರಮೋಷನ್ದಷ್ಟೇ ಇದು ಮಾಡ್ತಿರೋದು. ಬಟ್ ಇದು ಗೌರ್ಮೆಂಟ್ ವೆಹಿಕಲ್ ಥರನೇ ಕಾಣಿಸ್ತಿಲ್ಲಲ್ಲ, ಯಾವುದೋ ಪ್ರೈವೇಟ್ ಗಾಡಿ ಥರ ಕಾಣಿಸುತ್ತಿದ್ದು ನೋಡ. ಈ ಗೂಬರ್ಡ್ ನನ್ನ ಮಗ ಮತ್ತೆ ಬ್ಲಾಕ್ ಮಾಡಿಟ್ಟ ನೋಡಿ. ಇದು KSRTC ಕೂಡ ಅಷ್ಟೇ ನಾನೆ. ಅದು ನೋಡ, ಅದು ಕೂಡ ಅಷ್ಟೇ ನಾನೆ. ಮಳೆ ಬಂದಾಗ ಬೆಂಗಳೂರು ಒಳ್ಳೆ ನಮ್ಮ ಊರಿನಲ್ಲಿ ಗದ್ದೆಗಳಿರುತ್ತಲ್ಲ ಕಾರ್ತಿ, ಊರಿನಲ್ಲಿ ಗದ್ದೆಗಳಿರುತ್ತಲ್ಲ ನಮ್ಮವು, ಅದಕ್ಕಿಂತ ವರ್ಸ್ಟ್ ಆಗ್ಬಿಡ್ತವೆ. ಅದರಲ್ಲಿ ಇದು ಕನ್ಸ್ಟ್ರಕ್ಷನ್ನು. ನೋಡಿ ಅವಾಗಲೇ ಸಿಗ್ನಲ್ ಓಪನ್ ಮಾಡ್ದ, ಮತ್ತೆ ಆಗ್ತಿದ್ದಾನೆ, ಮತ್ತೆ ಆಗ್ದ ರೆಡ್. 1 ನಿಮಿಷ ಆಗಿಲ್ಲ ಅವಾಗ್ಲೇ ಓಪನ್ ಮಾಡಿ ಮತ್ತೆ ರೆಡ್ ಸಿಗ್ನಲ್. 16,995 ಓಡಿದೆ. ಡಿಸ್ಕ್ ಪ್ಯಾಡ್ ಪೂರ್ತಿ ಹೋಗ್ಬಿಡುತ್ತೆ. ಲೈನ್ಸ್ ಬಿಟ್ಬಿಡುತ್ತಲ್ಲ, ಅದಕ್ಕೋಸ್ಕರ ಚೇಂಜ್ ಮಾಡಬೇಕು. ಇವಾಗ ಮಾಡೋಣ. ಚೇಂಜ್ ಮಾಡಬೇಕಾದ್ರೆ ನಿಮಗೆ ಇದೊಂದು ಕಿಟ್ ಇದ್ದರೆ ಸಾಕು, ಆಲ್ಮೋಸ್ಟ್ ನಿಮ್ದು ಅರ್ಧ ಕೆಲಸ ಆಗೋಗುತ್ತೆ. ಇದೆಲ್ಲ ಆದಮೇಲೆ ಫಸ್ಟು ಏನಿದೆ ಓಲಾನಲ್ಲಿ ಇದು ಓಪನ್ ಮಾಡ್ಕೋಬೇಕು. ಯಾಕೆಂದರೆ ಇದು ಪೈಪ್ ಇದೆಯಲ್ಲ ತುಂಬ ಇದಿರುತ್ತೆ, ಸ್ಟ್ರಾಂಗ್ ಇರುತ್ತೆ, ಬಟ್ ಬೆಂಡ್ ಆಗಲ್ಲ. ಅದಕ್ಕೋಸ್ಕರ ಫಸ್ಟ್ ಇದನ್ನು ರಿಮೂವ್ ಮಾಡ್ಕೋಬೇಕು. ಯಲಂಕಿ ಬೋಲ್ಟ್
ಅದನ್ನು ಓಪನ್ ಮಾಡ್ಕೊಂಡಾದ್ಮೇಲೆ ಇದನ್ನು ಓಪನ್ ಮಾಡ್ಕೋಬೇಕು. ಎರಡು ಫಸ್ಟ್ ಸ್ವಲ್ಪ ಲೂಸ್ ಮಾಡಿಕೊಂಡು ಆಮೇಲೆ ಓಪನ್ ಮಾಡ್ಕೋಬೇಕು ಅದನ್ನು. ಇವಾಗ ಸ್ಲೋ ಆಗಿ ಅದನ್ನು ಹೊರಗಡೆ ತಕ್ಕೋಬೇಕು. ಇವಾಗೇನಿದೆ ಸ್ಲೋ ಆಗಿ ಇದು ಮಾಡಿಕೊಂಡು ಸೀದಾ ಹಿಂಗೆ ಹೊರಗಡೆ ಬರುತ್ತೆ. ಇದು ಎರಡು ಪ್ರೆಸ್ ಮಾಡಿದರೆ ಓಕೆನಾ. ಎರಡು ಪ್ರೆಸ್ ಮಾಡಿದ್ಮೇಲೆ ಹೊರಗಡೆ ಬರುತ್ತೆ. ಈ ಕಡೆ ಮತ್ತೆ ಬೋಲ್ಟ್ ಗಿಲ್ಟ್ ಏನೂ ಓಪನ್ ಮಾಡೋ ಅವಶ್ಯಕತೆ ಇಲ್ಲ, ತುಂಬ ಈಸಿ. ಆಮೇಲೆ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಈ ಪಿಸ್ಟಿನ್ ಇದೆಯಲ್ಲ ಸ್ಲೋವಾಗಿ ಪ್ರೆಸ್ ಮಾಡಬೇಕು. ಹೊಸದು ಓಪನ್ ಮಾಡೋಣ. ತುಂಬ ಈಸಿ ಫಿಕ್ಸ್ ಮಾಡೋದು ಇದು. ಇದಿದೆಯಲ್ಲ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಹಿಂಗೆ ಹಾಕ್ಬಿಟ್ರೆ ಸೀದಾ ಒಳಗಡೆ ಹೋಗ್ಬಿಡ್ತಿದೆ ಅಷ್ಟೇ. ನೆಕ್ಸ್ಟ್ ಅದಾದಮೇಲೆ ಇದಿದೆಯಲ್ಲ ಇದನ್ನು ಹಿಂಗೆ ಹಾಕ್ಕೋಬೇಕು. ಒಂದನ್ನು ಹಾಕ್ಕೊಂಡು ಈ ಥರ ತೊಗೊಂಡ್ರೆ ಇಷ್ಟೇ ಮುಗೀತು. ಇಲ್ಲಿ ಫಿಕ್ಸ್ ಆಗಿಬಿಡುತ್ತೆ. ಇಲ್ಲಿ ಬಂದು ಲಾಕ್ ಆಗುತ್ತೆ, ಇದು ಹಿಂಗೆ ಲಾಕ್ ಆಗುತ್ತೆ. ಇವಾಗ ಬಂದು ಫಿಕ್ಸ್ ಮಾಡಬೇಕಷ್ಟೆ. ಇವಾಗ ಸುಮ್ಮನೆ ಹಿಂಗೆ ಹಾಕಿ ಹಿಂಗೆ ಫಿಕ್ಸ್ ಮಾಡಿಬಿಟ್ರೆ ಫಿಕ್ಸ್ ಆಗಿಬಿಡುತ್ತೆ. ಇವಾಗ ಮತ್ತೆ ಲಂಕಿ ಬೋಲ್ಟ್ಗಳು ಹಾಕ್ಬಿಟ್ಟು ಟೈಟ್ ಮಾಡ್ಬೋದು. ಈಗ ನೋಡಿ ಎಷ್ಟು ಸಂದೋಗಿದೆ. ಪ್ಲೇಟಿಗೆ ಟಚ್ ಆಗ್ತಿದೆ ಆಲ್ರೆಡಿ. ಇದು ಟೈಮ್ ಟು ಟೈಮ್ ನೋಡಿ ಚೆಕ್ ಮಾಡ್ಕೋಬೇಕು. ಇಲ್ಲಾಂದರೆ ಪ್ಲೇಟ್ ಕೂಡ ಹೋಗ್ಬಿಡುತ್ತೆ. ಇವಾಗೆಲ್ಲ ಫಿಟ್ ಆಯಿತು. ಈ ಬೋಲ್ಟ್ ಕೂಡ ಫಿಟ್ ಮಾಡಿಬಿಟ್ವಿ. ಈಗ ನೋಡಿ ಸಿಬೆ ರೆಡ್ ಕೂಡ ಓಕೆ. ಟೂಲ್ಸ್ ಎಲ್ಲ ಎತ್ತಿಟ್ಬಿಡೋಣ ಇವಾಗ.